नारायणाय परिपूर्ण गुणार्थवाय विश्वोदय स्थितिलयो नियति प्रदाय ज्ञान प्रदाय विबुधा सुख सौख्य दुख सत्कारणाय विदताय नमो नमस्ते। नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जय मुदीरये। द्युनामक वसु ಮಡದಿಯಿಂದ ಪ್ರೇರಿತನಾಗಿ ವಸಿಷ್ಠರಲ್ಲಿರುವಂತಹ ಸುರಧೇನುವನ್ನು ಅಪಹರಿಸಿಕೊಂಡು ಬರಬೇಕು। ಆ ದ್ಯುನಾಮಕ ವಸುವಿಗೆ ಅವನ ಅಣ್ಣಂದಿರೆಲ್ಲರೂ ಕೂಡ ಜೊತೆಯಾದರು। ಹಸುವನ್ನು ಕಟ್ಟಿಹಾಕಿ ಎಳೆದುಕೊಂಡು ಬರಬೇಕು ವಸಿಷ್ಠರು। ವಸಿಷ್ಠರೊಳಗೆ ಸನ್ನಿಹಿತರಾಗಿರುವಂತಹ ಬ್ರಹ್ಮದೇವರು ಈ ಅಷ್ಟೂ ವಸುಗಳನ್ನು ಶಪಿಸಿಬಿಟ್ರು। ಅಧರ್ಮವೃತ್ತದ ಅಧರ್ಮವೃತ್ತಾ ಅಧರ್ಮದಲ್ಲಿ ತೊಡಗಿದ್ದೀರಿ, ದೇವತೆಗಳಿಗಿದು ಹಿಡಿಸುವ ಕಾರ್ಯ ಅಲ್ಲ, ಒಪ್ಪುವ ಕಾರ್ಯ ಅಲ್ಲ, ಹಾಗಾಗಿ ಎಲ್ಲರೂ ಕೂಡ ಭೂಮಿಯಲ್ಲಿ ಹುಟ್ಟು ಬನ್ನಿ ಅಂತ ಹೇಳಿಕೊಂಡು ಶಪಿಸಿದರು। ಮನುಷ್ಯ ಲೋಕದಲ್ಲಿ ಹುಟ್ಟಿ ಬನ್ನಿ, ಅನಿವಾರ್ಯವಾಗಿ ಆ ಶಾಪವನ್ನು ಒಪ್ಪಿಕೊಳ್ಳಬೇಕಾಯಿತು। ಭೂಮಿಯಲ್ಲಿ ಹುಟ್ಟಿ ಬರಬೇಕಾದ್ದು ಅನಿವಾರ್ಯ ಅನ್ನೋದು ತೀರ್ಮಾನವಾದ ಮೇಲೆ ಅವರೆಲ್ಲ ಕೇಳ್ಕೋತಾ ಇದ್ದಾರೆ, ನಾವೆಲ್ಲ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೇವೆ। ಯಾವುದೋ ಒಬ್ಬ ಮನುಷ್ಯ ಸ್ತ್ರೀಯ ಜಠರದೊಳಗೆ ಸೇರಿ ಹುಟ್ಟುವ ಕಷ್ಟ ನಮಗೆ ಬೇಡ, ಆ ದೌರ್ಭಾಗ್ಯ ನಮಗೆ ಬೇಡ, ನಾವು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೇವೆ, ಅನುಮತಿ ಕೊಡು। ಜೊತೆಗೆ ಇನ್ನೂ ಒಂದು ಕೇಳಿಕೊಂಡಿದ್ದಾರೆ, ಆ ಏಳು ವಸುಗಳು, ಎಂಟು ವಸುಗಳ ಪೈಕಿ ಏಳು ಮಂದಿ ವಸುಗಳು ಹುಟ್ಟಿದಾಕ್ಷಣ ಮತ್ತೆ ಸತ್ತು ಮೇಲೆ ಬರಬೇಕು, ಸಾವು ಇದ್ದಕ್ಕಿದ್ದಂತೆ ಬರೋದಿಲ್ಲ, ಅದಕ್ಕೇನೋ ಒಂದು ಕಾರಣ ಬೇಕು। ಹಾಗಾಗಿ ಆ ದೇಹ ಮನುಷ್ಯ ದೇಹವನ್ನು ಬಿಟ್ಟು ಮತ್ತೆ ಪುನಃ ಹೊರಗೆ ಹೋಗಬೇಕು ಅಂತಿದ್ರೆ, ದೇವಲೋಕವನ್ನು ಸೇರ್ಕೊಳ್ಬೇಕು ಅಂತಿದ್ರೆ ಸಾವು ಬರಬೇಕು। ಅವರೆಲ್ಲ ಕೇಳ್ಕೋತಾ ಇದ್ದಾರೆ ಗಂಗಾದೇವಿಯಲ್ಲಿ, ಎಂಟು ಮಂದಿ ವಸುಗಳಲ್ಲಿ ನಮ್ಮನ್ನು ಹಿರಿಯರಾಗಿರತಕ್ಕಂತಹ ಏಳು ಮಂದಿ ವಸುಗಳನ್ನು ಕ್ರಮವಾಗಿ ಹೆತ್ತು ಮರುಕ್ಷಣವೇ ನಮ್ಮನ್ನೆಲ್ಲ ಸಂಹರಿಸಿಬಿಡು, ಆ ಮನುಷ್ಯ ದೇಹವನ್ನು ತೊರೆದು ನಾವು ಮತ್ತೆ ಪುನಃ ನಮ್ಮ ಲೋಕಕ್ಕೆ ಸೇರಿಕೊಳ್ತೇವೆ, ಎಂಟನೆಯವನನ್ನು ಮಾತ್ರ ಬದುಕಿಕೊಳ್ಳಬೇಕು, ಏಳು ಮಂದಿ ನಮ್ಮನ್ನು ಹುಟ್ಟಿದ ಮರುಕ್ಷಣ ಸಂಹಾರ ಮಾಡಿಬಿಡು। ಗಂಗಾದೇವಿ ಅವರ ಪ್ರಾರ್ಥನೆಯನ್ನು ಮನ್ನಿಸ್ತಾ ಇದ್ದಾಳೆ, ಆದರೆ ಈ ಸಂಹಾರ ಕ್ರಿಯೆ ಏನಿದೆ ಅದು ಪಾಪ ಕಾರ್ಯ। ಗಂಗಾದೇವಿ ಅವರನ್ನು ಅವರ ಪ್ರಾರ್ಥನೆಯಂತೆ ಕೊಲ್ಲುವ ಕಾರ್ಯಕ್ಕೇನು ಒಪ್ಪಿಕೊಂಡು, ಆದರೆ ಇದರಿಂದ ಬರಬಹುದಾಗಿರತಕ್ಕಂತಹ ಪಾಪಕ್ಕೆ ಯಾವ ಹೊಣೆಯಾಗಬೇಕು, ಹಾಗಾಗಿ ಆ ಗಂಗಾದೇವಿ ಅವರಲ್ಲಿ ಆ ದ್ವಿನಾಮಕ ವಸುಗಳಲ್ಲೇ ಕೇಳ್ಕೊಳ್ತಾ ಇದ್ದಾಳೆ, ಅಪಾಪತ್ವಂ ನಿಮ್ಮನ್ನು ನಿಮ್ಮ ಪ್ರಾರ್ಥನೆಯಿಂದ ಸಂಹಾರ ಮಾಡೋದೇನೋ ಸರಿ, ಆದರೆ ಇದರಿಂದ ನನಗೆ ಪಾಪ ತಟ್ಟಬಾರದು ಅಂತ ಒಂದು ವರವನ್ನು ಅವರಿಂದ ಕೇಳಿಕೊಂಡು ಅಸ್ತು ಅಂತ ಹೇಳಿದರು। ಜೊತೆಗೆ ಗಂಗಾದೇವಿ ಇನ್ನೂ ಒಂದು ಮಾತನ್ನು ಸೇರಿಸ್ಕೊಳ್ತಾ ಇದ್ದಾಳೆ, ಅಧಪ್ರಿಯತ್ವಂ ಸಂಹಾರ ಮಾಡೋದರಿಂದಾಗಿ ಒಂದು ಪಾಪ ಘಟಿಸತ್ತೆ, ಆ ಪಾಪ ಏನೋ ನಿಮ್ಮ ವರದಂತೆ ಇಲ್ಲ ಅನ್ನೋದು ಸಿದ್ಧವಾಯಿತು, ಆದರೆ ಇನ್ನೊಂದಿದೆ, ಈಗ ನನ್ನನ್ನು ಕೊಂದವಳು ಅಂತ ಹೇಳಿಕೊಂಡು ನನ್ನ ಮೇಲೆ ದ್ವೇಷ, ವಾಸ್ತವದಲ್ಲಿ ಆ ವಸುಗಳ ಪ್ರಾರ್ಥನೆಯಂತೇನೆ ಅವರನ್ನು ಸಂಹಾರ ಮಾಡೋದು, ಆದರೆ ಪ್ರಾರ್ಥನೆ ಮಾಡಿಕೊಂಡದ್ದು ಯಾವುದೋ ದೇಹದಲ್ಲಿ,
संहार क्रिया नड़ी इन देह अली आेह मत पुनः नम संहार नम संहार द्वेष के कारण अदू आगबार व्यर्थवा निम्न जो ना द्वेष कटकू आगबार अद्क बदल प्रियर ಒಬ್ಬನಿಗೆ ದೀರ್ಘಾಯುಷ್ಯ ಏಳು ಮಂದಿನ ಸಂಹರಿಸಿದವನು ಸರಿ ಒಬ್ಬನಿಗಾದ ದೀರ್ಘಾಯುಷ್ಯ ಇಷ್ಟು ಬೇಕು ಅಂತ ಹೇಳಿಕೊಂಡು ಆ ಗಂಗಾದೇವಿ ಕೇಳಿಕೊಂಡು ಎಲ್ಲದಕ್ಕೆ ಅಷ್ಟ ವಸುಗಳು ಕೂಡ ಒಪ್ಪಿಕೊಂಡಿದ್ದಾರೆ ಆ ಬಳಿಕ ಆ ಗಂಗಾದೇವಿ ಶಂತನುವನ್ನು ವರಿಸಿಕೊಂಡು ಶಂತನುವಿನ ಮೂಲಕ ಈ ಎಂಟು ಮಂದಿ ಮಕ್ಕಳನ್ನು ಅಷ್ಟ ವಸುಗಳನ್ನು ಮಕ್ಕಳನ್ನಾಗಿ ಪಡೆದಿದ್ದಾಳೆ ಗಂಗಾದೇವಿಯ ದೊಡ್ಡ ಒಂದು ಅನುಗ್ರಹ ದೊಡ್ಡ ಒಂದು ತ್ಯಾಗ ಇವರನ್ನು ಮನುಷ್ಯಲೋಕದಲ್ಲಿ ಹುಟ್ಟಿಸುವುದಕ್ಕೋಸ್ಕರ ಹೆರುವುದಕ್ಕೋಸ್ಕರ ತಾನು ಶಕ್ತಳಲ್ಲದೆಯೂ ಕೂಡ ಭೂಮಿಗೆ ಬಂದಿದ್ದಾಳೆ ತನ್ನ ಪತಿಯೇ ಪೂರ್ವಜನ್ಮದಲ್ಲಿಯೂ ತನ್ನ ಪತಿಯೇ ಆಗಿದ್ದಂತಹ ಶಂತನುವನ್ನು ತಾನು ಸೇರಿದ್ದಾಳೆ ಶಂತನು ಅವನು ಸಾಕ್ಷಾತ್ ವರುಣ ವರುಣನೇ ಶಂತನುವಾಗಿ ಬಂದಿದ್ದಾನೆ ವರುಣ ಯಾರು ಗಂಗಾದೇವಿಗೆ ಪತಿಯೇ ಆಗಿರುವವನು ಆದರೆ ಶಂತನು ನರಲೋಕದಲ್ಲಿ ಹುಟ್ಟಿ ಬಂದಿದ್ದಾನೆ ಗಂಗಾದೇವಿ ನರಲೋಕದಲ್ಲಿ ಹುಟ್ಟಿ ಬಂದಿಲ್ಲ ನೇರವಾಗಿ ತಾನು ಬಂದು ಶಂತನವನ್ನು ವರಿಸಿದ್ದಾಳೆ ಹಾಗೆ ಆತನನ್ನು ವರಿಸುವುದಕ್ಕೋಸ್ಕರವೂ ಗಂಗಾದೇವಿ ಮಾಡಿರತಕ್ಕಂತಹ ಒಂದು ದೊಡ್ಡ ಪ್ರಯತ್ನ ಏನಾಗಿತ್ತು ಶಂತನುವಿನ ಅಪ್ಪ ಪ್ರತೀಪ ಅನ್ನುವ ಮಹಾರಾಜ ಒಂದು ದಿನ ಗಂಗಾದೇವಿ ಇದ್ದಕ್ಕಿದ್ದಂತೆ ಪ್ರತೀಪರ ಬಳಿಗೆ ಬಂದವಳು ಪ್ರತೀಪ ಮಹಾರಾಜನ ಬಳಿಗೆ ಬಂದವಳು ವರ್ತನೆಯಲ್ಲಿ ಮೇಲ್ನೋಟಕ್ಕೆ ಯಾರಿಗಾದರೂ ಕೂಡ ಈಕೆ ಪ್ರತೀಪನನ್ನು ಕಾಮಿಸಿಕೊಂಡು ಬಂದವಳಿದ್ದಾಳೆ ಅನ್ನೋ ಹಾಗೆ ಕಾಣಬೇಕು ಹಾಗೆ ನಡೆಕೊಳ್ತಾ ಇದ್ದಾಳೆ ಹಾಗೆ ಬಂದವಳು ನೇರವಾಗಿ ಆ ಪ್ರದೀಪರಾಜನ ಬಲದೊಡೆಯ ಮೇಲೆ ಬಂದು ಕುಳಿತುಕೊಂಡಿದ್ದಾಳೆ ವಾಸ್ತವದಲ್ಲಿ ಪ್ರದೀಪರ ಮೇಲೆ ಆ ಪ್ರದೀಪನನ್ನು ಕಾಮಿಸಿದವಳು ಅಲ್ಲೇ ಅಲ್ಲ ಹಾಗಿದ್ದು ಕೂಡ ಲೋಕದಲ್ಲಿ ಕಾಮಿನಿಯಾಗಿ ಕಾಣಿಕೊಳ್ಳುವಂತೆ ಬಂದು ಆ ಪ್ರದೀಪರಾಜನ ಬಲದೊಡೆಯ ಮೇಲೆ ಕುಳಿತುಕೊಂಡಿದ್ದಾಳೆ ಪ್ರದೀಪರಾಜನ ಮಗನೇ ಶಂತನು ಮಹಾರಾಜ ಪ್ರತೀಪರಾಜನ ಮಗನೇ ಶಂತನು ಆ ಶಂತನುವನ್ನು ತಾನು ವರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೆ ಬೇಕಾಗಿ ಆ ವ್ಯವಸ್ಥೆ ಸುಲಭವಾಗುವಂತೆ ಪ್ರತೀಪರಾಜನ ಬಳಿಗೆ ಬಂದು ಬಲದೊಡೆಯನ್ನು ಆಶ್ರಯಿಸಿ ಕುಳಿತುಕೊಂಡು ತಕ್ಷಣ ಪ್ರತೀಪ ಮಹಾರಾಜ ಅಂತ ಇದ್ದಾನೆ ಮೇಲ್ನೋಡಕ್ಕೆ ನೋಡಿದರೆ ನನ್ನನ್ನು ಕಾಮಿಸಿ ಬಂದವಳಂತೆ ಕಾಣ್ತಾ ಇದ್ದಿ ಆದರೆ ನೀನು ಬಂದು ಕುಳಿತ ಜಾಗ ನನ್ನ ಬಲತೊಡೆ ನನ್ನನ್ನು ಬಯಸಿಯೇ ಬಂದವಳೇನು ಹೌದಾಗಿದ್ದಾದ್ರೆ ನಾನು ನಿನ್ನನ್ನು ಸ್ವೀಕರಿಸಬೇಕಂತ ಆಗಿದ್ದರೆ ನೀನು ನನ್ನ ಎಡದೊಡೆಯಲ್ಲಿ ಕೂಡಬೇಕಾಗಿತ್ತು ಯಾಕೆ ಶಾಸ್ತ್ರದ ವಚನ ಹೀಗಿದೆ ಎಡದೊಡೆ ಅನ್ನುವಂತಹದ್ದು ಮಡದಿಯ ಸ್ಥಾನ ಬಲದೊಡೆ ಅನ್ನುವಂತಹದ್ದು ಮಗಳ ಸ್ಥಾನ ಸೊಸೆಯ ಸ್ಥಾನ ಭಾಗೋ ಹಿ ದಕ್ಷೋ ದುಹಿತು ಸ್ನುಷಾಯಾಹ ಭಾರ್ಯಾ ಭಾಗ ವಾಮೈಕಿ ಪ್ರಸಿದ್ಧ ಒಂದು ವೇಳೆ ನೀನು ಬಂದು ನನ್ನ ಎಡದೊಡೆಯ ಮೇಲೆ ಕುಳಿತುಕೊಂಡದ ಹೌದಾಗಿದ್ದರೆ ನಾನು ನಿನ್ನನ್ನು ಮಡದಿಯನ್ನಾಗಿ ಸ್ವೀಕಾರ ಮಾಡ್ತಾ ಇದ್ದೆ ಈಗಂತೂ ಸಾಧ್ಯ ಇಲ್ಲ ಯಾಕೆ ನೀನು ಬಂದು ಕುಳಿತದ್ದು ಬಲದೊಡೆಯ ಮೇಲೆ ಬಲದೊಡೆ ಅನ್ನುವಂತಹದ್ದು ಯಾರ ಸ್ಥಾನ ಒಂದು ಮಗಳ ಸ್ಥಾನ ಇಲ್ಲ ಸೊಸೆಯ ಸ್ಥಾನ ಅವರಿಗೆ ಅಲ್ಲಿ ಅಧಿಕಾರ
ಪ್ರತೀಪ ಮಹಾರಾಜನ ಧರ್ಮನಿಷ್ಠೆಯನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾದದ್ದು. ಪ್ರತೀಪ ಮಹಾರಾಜನ ಧರ್ಮನಿಷ್ಠೆಯನ್ನು, ಗಂಗಾದೇವಿ ಬಂದು ಕುಳಿತಿದ್ದಾಳೆ, ತಾನೇ ಆಕೆಯನ್ನು ಒರಿಸಬಹುದಿತ್ತು, ಇಲ್ಲ, ಅವಳು ಬಂದು ಕೂತ ಜಾಗ ಬಲತಡೆ, ಅಂದಮೇಲೆ ನಾನು ಇವಳು ಈಕೆಯನ್ನು ಸ್ವೀಕರಿಸುವ ಸಾಧ್ಯ ಇಲ್ಲ, ಧರ್ಮಶಾಸ್ತ್ರದ ವಚನ ಹೀಗಿದೆ ಅಂತ ಇದ್ದಾನೆ. ನಾನು ನಿನ್ನನ್ನು ಮಡದೆಯನ್ನಾಗಿ ಸ್ವೀಕರಿಸುವುದು ಸಾಧ್ಯ ಇಲ್ಲ, ಇನ್ನು ಮಗಳಂತೂ ಅಲ್ಲ, ಮತ್ತೇನಾಗಬಹುದು, ನಿನ್ನ ನಾನು ಹೇಗೆ ಸ್ವೀಕರಿಸಬಹುದು, ಸೊಸೆಯನ್ನಾಗಿ ಸ್ವೀಕರಿಸಬಹುದು, ಇನ್ನ ನಾನು ಮಡದನ್ನಾಗಿ ಸ್ವೀಕರಿಸುವುದಿಲ್ಲ, ಸೊಸೆಯನ್ನಾಗಿ ಸ್ವೀಕರಿಸ್ತೇನೆ. ಆವಾಗ ಗಂಗಾದೇವಿ ಕೆಲವು ಷರತ್ತುಗಳನ್ನು ಮುಂದಿಡ್ತಾ ಇದ್ದಾಳೆ. ಏನವು? ಉವಾಚ ಸಾತಂ ನತುಮಾಂ ಸುದಸ್ತೆ ಕಾಶೀನಿ ಪೃಚ್ಛೇತ್ ನತುಮಾಂ ನಿವಾರಯೇತ್ ಅಯೋಗ್ಯ ಕರ್ತೃಯಮಪಿ ಕಾರಣಂ ಚ ಮತ್ಕರ್ಮಣೋ ನೈವ ಪೃಚ್ಛೇತ್ ಕದಾಚಿತ್. ನತುಮಾಂ ಸುದಸ್ತೆ ಕಾಶೀನಿ ಪೃಚ್ಛೇತ್. ಪ್ರತೀಪ ಮಹಾರಾಜ, ನಿನ್ನ ಮಾತಿನಂತೆ ನಿನ್ನ ಮಗನನ್ನು ನಾನು ಬರೆಸೋದಕ್ಕೇನೂ ತೊಂದರೆ ಇಲ್ಲ, ಆದರೆ ಇಷ್ಟು ಕೆಲವು ಷರತ್ತುಗಳು. ಏನು? ನಿನ್ನ ಮಗ ನನ್ನನ್ನು ಯಾರು ಅಂತ ಕೇಳಬಾರದು, ನೀನು ಯಾರು ಎಂಬುದಾಗಿ ನನ್ನ ಪರಿಚಯವನ್ನು ಕೇಳಬಾರದು, ನಿನ್ನ ಮಾತಿನಂತೆ ನಾನು ಅವನನ್ನು ಬರೆಸೋದು, ನಿನ್ನ ಮಗಳನ್ನು ಬರೆಸೋದು, ನಿನ್ನ ಮಗ ಮಾತ್ರ ನನ್ನನ್ನು ನೀನು ಯಾರು ಕೇಳಬಾರದು. ನತುಮಾಂ ನಿವಾರ, ನನ್ನ ನಡತೆ ಹೇಗೇ ಇರಲಿ, ಮಾಡಬಾರದ ಕಾರ್ಯವನ್ನು ನಾನು ಮಾಡುವವಳೇ ಆಗಿದ್ದರೂ ಸರಿನೇ, ಯಾಕೆ ಹೀಗೆ ಮಾಡ್ತಾ ಇದ್ದಿ ಕೇಳಬಾರದು, ಹೀಗೆ ಮಾಡಬೇಡ ಅನ್ನಬಾರದು. ನತುಮಾಂ ನಿವಾರಯೇ, ಹೀಗೆ ಮಾಡಬೇಡ ಅಂತ ಹೇಳಬಾರದು, ಆದೇಶಿಸಬಾರದು, ಯಾಕೆ ಹೀಗೆ ಮಾಡ್ತಾ ಇದ್ದಿ ಕಾರಣವನ್ನು ಕೇಳಬಾರದು. ಕದಾಚಿತ್ ಯಾವತ್ತಿಗೂ ಈ ಮಾತು ಬರಬಾರದು. ಒಂದು ವೇಳೆ ಈ ಮೂರು ಷರತ್ತುಗಳ ಪೈಕಿ ಒಂದೇ ಒಂದು ಷರತ್ತನ್ನು ನಿನ್ನ ಮಗ ನನ್ನ ಬಳಿಯಲ್ಲಿ ಮುರಿದದ್ದು ಹೌದು ಅಂತಾದಂತಾದರೆ, ಮರುಕ್ಷಣದಲ್ಲಿ ನಾನು ಅವನನ್ನು ತೊರೆದು ನನ್ನ ಲೋಕಕ್ಕೆ ನಾನು ಹೊರಟು ಹೋಗ್ತೇನೆ. ಯದಾತ್ರಯಾಮಿತ ಏಕಂ ಏಷಃ ಕರೋತಿ ಗಚ್ಚೇಮಹಂ ವಿಸೃಜ್ಯ ತದಾ ತ್ವದೀಯಂ ಸುತಂ. ನಿನ್ನ ಮಗನ ನನ್ನನ್ನು ಬಿಟ್ಟು ಹೊರಟು ಹೋಗ್ತೇನೆ. ಪ್ರತೀಪ ಮಹಾರಾಜ ಗಂಗಾದೇವಿಯ ಈ ಷರತ್ತುಗಳೆಲ್ಲಕ್ಕೂ ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾ ಇದ್ದಾನೆ. ನಿನ್ನನ್ನು ಸೊಸೆಯನ್ನಾಗಿ ಸ್ವೀಕರಿಸ್ತೇನೆ ಎಂದು ಮಾತು ಕೊಟ್ಟಾಗಿದೆ. ಆ ಮಾತನ್ನು ಉಳಿಸಿಕೊಳ್ಳುವ ನೆಲೆಯಲ್ಲಿ ಪ್ರತೀಪ ಮಹಾರಾಜ ಗಂಗಾದೇವಿ ಹಾಕಿರತಕ್ಕಂತಹ ಈ ಮೂರು ಷರತ್ತುಗಳನ್ನು ಒಪ್ಪಿಕೊಳ್ತಾ ಇದ್ದಾನೆ. ಒಪ್ಪಿಕೊಂಡು ಆ ಮಗನ ಬಳಿಗೆ ಬಂದು, ಶಂತನುವಿನ ಬಳಿಗೆ ಬಂದು ಗಂಗಾದೇವಿ ಹೇಳಿರತಕ್ಕಂಥ ಅಷ್ಟೂ ಷರತ್ತುಗಳನ್ನು ಒಪ್ಪಿಸ್ತಾ ಇದ್ದಾನೆ. ಯಾಕೆ ಶಂತನುವಿನ ಬಳಿಗೆ ಬಂದಿದ್ದಾನೆ? ಮೂರನೇ ಮಕ್ಕಳು ಪ್ರತಿಭನಿಗೆ ದೇವಾಪಿ ಬಾಲ್ಹೀಕ ಶಂತನು ಅಂತ ಹೇಳಿಕೊಂಡು, ದೇವಾಪಿ ಅವನು ಬಾಲ್ಯದಲ್ಲೇ ಇದ್ದುಕೊಂಡು ಕಾಡಿಗೆ ಹೊರಟು ಹೋಗಾಗಿತ್ತು, ಬಾಕ್ಲೀಕ ಇದ್ದಾನೆ, ಶಂತನು ಇದ್ದಾನೆ. ಆದರೆ ಗಂಗಾದೇವಿಯ ಇನ್ನೂ ಒಂದು ಮಾತಿತ್ತು, ನಿನ್ನ ಸೊಸೆಯಾಗಿ ಬರೋದಕ್ಕೆ ನನ್ನಿಂದ ಯಾವ ಅಭ್ಯಂತರವೂ ಇಲ್ಲ, ಆದರೆ ನಿನ್ನ ಮಕ್ಕಳಲ್ಲಿ ನಾನು ಬರೆಸೋದು ಶಂತನುವನ್ನೇ, ನಿನ್ನ ಸೊಸೆಯಾಗಿ ನಾನು ಬರೋದಕ್ಕೆ ನನ್ನ ಯಾವ ಅಭ್ಯಂತರವೂ ಇಲ್ಲ, ಆದರೆ ನಾನು ಬರೆಸೋದು ಮತ್ತೆ ಯಾರನ್ನೂ ಅಲ್ಲ, ನಿನ್ನ ಕೊನೆಯ ಮಗನಾಗಿರತಕ್ಕಂತಹ ಶಂತನುವನ್ನು, ಅದಾದರೆ ನನಗೆ ಒಪ್ಪಿಗೆ. ಗಂಗೆಯ ಮಾತೆಗೆ ಒಪ್ಪಿ ಪ್ರತೀಪ ಮಹಾರಾಜ ತನ್ನ ಕಿರಿಯ ಮಗನಾಗಿರತಕ್ಕಂತಹ ಶಂತನುವಿನ ಬಳಿಗೆ ಬಂದು ಘಟನೆ ಎಲ್ಲವನ್ನು ಕೂಡ ತಿಳಿಸ್ತಾ ಇದ್ದಾನೆ. ಗಂಗಾದೇವಿ ಹಾಕಿರತಕ್ಕಂತಹ ಷರತ್ತುಗಳನ್ನು ಅಷ್ಟನ್ನು ತಿಳಿಸ್ತಾ ಇದ್ದಾನೆ. ಗಂಗಾದೇವಿ ಶಂತನುವನ್ನು ಒರೆಸಿದರು, ಶಂತನು ಗಂಗೆಯನ್ನು ಒರೆಸಿದ. ಗಂಗಾದೇವಿ
ಈ ಷರತ್ತನ್ನು ಯಾಕೆ ಹಾಕಿದ್ದು? ಯಾಕೆಂತಂದರೆ ಶಂತನು ಮಹಾರಾಜ ಅವನು ಪೂರ್ವದಲ್ಲಿ ವರುಣ ಮಹಾರಾಜ, ವರುಣನೇ ಶಂತನುವಾಗಿ ಹುಟ್ಟಿ ಬಂದಿದ್ದಾನೆ. ವರುಣನ ಮಡದಿಯೇ ಗಂಗಾದೇವಿ, ಹಾಗಾಗಿ ಗಂಗಾದೇವಿ ತನ್ನ ಪತಿಯಾಗಿರತಕ್ಕಂತಹ ಶಂತನುವನ್ನೇ ಕೂಡ್ತಾ ಇದ್ದಾಳೆ. ಈ ಕಾರಣಕ್ಕೋಸ್ಕರ ಆ ಗಂಗಾದೇವಿ ಪ್ರತಿಭ ಮಹಾರಾಜನಲ್ಲಿ ಅಂದದ್ದು, ನಿನ್ನ ಸೊಸೆಯಾಗಿ ಬರುವುದಕ್ಕೆ ನನ್ನಿಂದ ಯಾವ ಅಭ್ಯಂತರವೂ ಇಲ್ಲ, ಆದರೆ ನಿನ್ನ ಕೊನೆಯ ಮಗನಾಗಿರತಕ್ಕಂತಹ ಶಂತನುವನ್ನಷ್ಟೇ ನಾನು ವರಿಸೋದು. ಶಂತನು ಗಂಗೆಯರ ವಿವಾಹ ನಡೆಯಿತು. ಗಂಗಾದೇವಿ ಆ ಅಷ್ಟ ವಸುಗಳಿಗೆ ಕೊಟ್ಟಿರತಕ್ಕಂತಹ ಮಾತಿನಂತೆ ಶಂತನುವಿನ ದೆಸೆಯಿಂದ ತಾನು 8 ಮಂದಿ ಮಕ್ಕಳನ್ನು ಪಡೀತಾ ಇದ್ದಾಳೆ. ಅಷ್ಟ ವಸುಗಳನ್ನು ಕೂಡ ಮಕ್ಕಳನ್ನಾಗಿ ಪಡೀತಾ ಇದ್ದಾಳೆ, ಒಬ್ಬೊಬ್ಬರನ್ನಾಗಿ. ಆ 8 ಮಂದಿ ಮಕ್ಕಳ ಪೈಕಿ ಸಪ್ತ ನ್ಯಹನದ 7 ಮಂದಿ ಮಕ್ಕಳನ್ನು ಸಂಹಾರ ಮಾಡಿದರು. ಹುಟ್ಟಿದ ಕ್ಷಣ ಮಕ್ಕಳನ್ನು ಎತ್ತಿದುಕೊಂಡು ಹೋಗಿ ಹಸ್ತನಾಮದಲ್ಲಿ ಹರಿತಾ ಇರತಕ್ಕಂತಹ ಗಂಗಾನದಿ ಏನಿದೆ ಆ ಗಂಗಾನದಿಯಲ್ಲಿ ಮುಳುಗಿಸಿ ಅವರ ಸಂಹಾರ ಮಾಡ್ತಾ ಇದ್ರು. ಆ ವಸುಗಳ ಪ್ರಾರ್ಥನೆಯಂತೆ ವಸಿಷ್ಠರ ಒಳಗಿದ್ದಂತಹ ಬ್ರಹ್ಮದೇವರು ಕೊಟ್ಟಿರತಕ್ಕಂತಹ ಶಾಪವೂ ಹಾಗೆ ಮಾಡಿದ ತಪ್ಪಿಗೆ ಅನುಗುಣವಾಗಿ ಭೂಲೋಕದಲ್ಲಂತೂ ಹುಟ್ಟಿ ಬರಬೇಕು. ಮರುಕ್ಷಣ ಆ ದೇಹವನ್ನು ಬಿಟ್ಟು ನಿಮ್ಮ ಲೋಕವನ್ನು ಸೇರಿಕೊಳ್ಳಿ. ಹಾಗೆ 7 ಮಂದಿ ಮಕ್ಕಳನ್ನು ಸಂಹಾರ ಮಾಡಿದ್ದಾಳೆ ಗಂಗಾದೇವಿ. ಅಷ್ಟಕ್ಕೆ ಸುಮ್ಮನಿರದೆ 8ನೇ ಮಗುವನ್ನು ಕೂಡ, 7 ಮಂದಿ ಮಕ್ಕಳನ್ನು ಹೇಗೆ ಸಂಹರಿಸಲಿಕ್ಕೆ ತೊಡಗಿದಳೋ ಹಾಗೆ 8ನೇ ಮಗುವನ್ನು ಕೂಡ ಸಂಹರಿಸಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾಳೋ ಎಂಬಂತೆ ಪ್ರಯತ್ನಿಸ್ತಾ ಇದ್ದಾಳೆ. ಆವಾಗ ಶಂತನು ಮಹಾರಾಜನಿಗೆ ದೈವ ಪ್ರೇರಣೆಯಂತೆ ತಡೆಯುವುದು ಸಾಧ್ಯ ಆಗಿಲ್ಲ, 7 ಮಂದಿ ಮಕ್ಕಳ ಸಂಹಾರ ಮಾಡಿದ್ದಾಳೆ, ಈ ಮಗುವ ಸಂಹಾರ ಮಾಡಲಿ ಬಿಡಬಾರದು. ಶಂತನು ಮಹಾರಾಜ ತಡೀತಾ ಇದ್ದಾನೆ. ವಾಸ್ತವದಲ್ಲಿ ಗಂಗಾದೇವಿ ಕೂಡ ಆ 8ನೇ ಮಗುವನ್ನು ಸಂಹಾರ ಮಾಡಬೇಕು ಅಂತ ಹೊರಡವಳಲ್ಲ, ಸಂಹಾರ ಮಾಡಲಿಕ್ಕೂ ಹೊರಟವಳಂತೆ ತೋರಿಸಿಕೊಳ್ತಾ ಇದ್ದಾಳಷ್ಟೇ. ಯಾಕೆ? ವಸುಗಳಿಗೆ ಕೊಟ್ಟಿರತಕ್ಕಂತಹ ಮಾತು, ಆ ವಸುಗಳ ಪ್ರಾರ್ಥನೆಯೇ ಆಗಿತ್ತು 8ನೇ ಮಗುವನ್ನು ಕೊಲ್ಲಬಾರದು ಅಂತ ಹೇಳಿಕೊಂಡು. ತಾನು ಅದನ್ನೇ ಬಯಸಿದವಳು, 8 ಮಂದಿ ಮಕ್ಕಳನ್ನು ಪಡೆಯೋದಕ್ಕೆ ತೊಂದರೆ ಇಲ್ಲ, 7 ಮಂದಿನ ಸಂಹರಿಸೋದಕ್ಕೆ ತೊಂದರೆ ಇಲ್ಲ, ಆದರೆ ಒಬ್ಬನನ್ನು ಮಾತ್ರ ದೀರ್ಘಾಯಂತನನ್ನಾಗಿ ನಾನು ಇಟ್ಟುಕೊಳ್ಬೇಕು. ಮತ್ತೆ ಯಾಕೆ ಇಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ? ಶಂತನು ಮಹಾರಾಜ ತಡೆಯಬೇಕು, ಹೀಗೆ ಮಾಡಬೇಡ ಅಂತ ಹೇಳಿಕೊಂಡು ಆದೇಶಿಸಬೇಕು. ಷರತ್ತು ಮುಗಿದಂತಾಗತ್ತೆ, ತಾನು ಮತ್ತೆ ಮರಳಿ ದೇವಲೋಕಕ್ಕೆ ಹೋಗುವುದು ಸುಲಭ ಆಗತ್ತೆ. ಯಾಕೆ ಹೋಗಬೇಕು? ಯಾಕೆಂತಂದರೆ ದೇವತೆಗಳಿಗೆ ಭೂಲೋಕದಲ್ಲಿ ಮಾನವರ ಜೊತೆ ಇರುವಂತಹದ್ದು ದೊಡ್ಡ ಹಿಂಸೆಯ ಕೆಲಸ, ದೊಡ್ಡ ಶಿಕ್ಷೆ. ಅವಸ್ಥಿತಿರ್ನಾತಿ ಸುಖಾಯ ಮಾನುಷೇ ಯತಸುರಾಣ ಅತಏವ ಗಂತುಂ ಐಚ್ಛತೆ ನ ತಸ್ಯಾಹಿ ಬಭೂವ ಮಾನುಷೋ ದೇಹ ನರೋತ್ಥೋ ಹಿ ತದಾ ಸುಶಂತನು. ವಾಸ್ತವದಲ್ಲಿ ಗಂಗಾದೇವಿ ಇರುವವರು ತನ್ನ ಪತಿಯ ಜೊತೆಗೇನೆ, ಆದರೆ ಪತಿ ವರುಣ ಮಹಾರಾಜ ಅವನು ಇಲ್ಲಿ ನರದೇಹವನ್ನು ಸ್ವೀಕರಿಸಿಕೊಂಡು ಹುಟ್ಟಿದವನಿದ್ದಾನೆ, ಪ್ರತಿಭನಿಂದ ಹುಟ್ಟಿದವನಿದ್ದಾನೆ, ನರದೇಹವನ್ನು ಪಡೆದುಕೊಂಡು ಹುಟ್ಟಿದವನಿದ್ದಾನೆ. ಆದರೆ ಗಂಗಾದೇವಿಯ ದೇಹ ಏನಿದೆ ಅದು ನರಲೋಕದಲ್ಲಿ ಹುಟ್ಟಿರತಕ್ಕಂತಹ ದೇಹ ಅಲ್ಲ, ಅದು ಮೂಲ ದೇಹದಿಂದಲೇ ಆಗಿ ಬಂದವಳಿದ್ದಾಳೆ. ಯಾವುದೇ ದೇವತೆಗಳಿಗೆ ಭೂಲೋಕದಲ್ಲಿ ಹುಟ್ಟಿ ಬರುವಂತಹದ್ದೇ ಒಂದು ದೊಡ್ಡ ಶಿಕ್ಷೆ, ಅದರವರಿಗೆ ಸುಖ ಕೊಡುವಂತಹ ವಿಷಯ ಅಲ್ಲ. ಅದರಲ್ಲೂ ಮತ್ತೆ
ಗಂಗಾದೇವಿ ನರದೇಹವನ್ನು ಹೊತ್ತು ಬರಲಿಲ್ಲ, ಮೂಲ ದೇಹದಿಂದಲೇ ಬಂದಿದ್ದಾಳೆ. ಅಂತಹವರಿಗೆ ಈ ಮನುಷ್ಯರ ಜೊತೆಗೆ ಮನುಷ್ಯರ ನಡುವೆ ವಾಸ ಮಾಡುವಂತಹದ್ದು ಮಾನವರ ಸಹ ವಾಸ ಅನ್ನೋದು ಏನಿದೆ ಅದು ದೊಡ್ಡ ಆ ಕಷ್ಟದ ಕಾರ್ಯ. ಅಷ್ಟವಸುಗಳಿಗೆ ಮಾತು ಕೊಟ್ಟಾಗಿದೆ ಎನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ಅಂತಹ ಒಂದು ಕಷ್ಟವನ್ನು ಕೂಡ ಸಹಿಸಿಕೊಂಡು ಈ ಶಂತನನ ಜೊತೆಗೆ ಅವಳು ಬಾಳಿದ್ದಾಳೆ. ಈ ಬಾಳುವೆ ದೀರ್ಘ ಆಗಬಾರದು. ಯಾವ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದವಳಿದ್ದಾಳೋ ಆ ಉದ್ದೇಶ ಮುಗಿದ ಬಳಿಕ ಇಲ್ಲಿಂದ ಹೊರಟು ಹೋಗಬೇಕು. ಯಾಕೆ, ಯಾವ ಉದ್ದೇಶವನ್ನು ಇಟ್ಟುಕೊಂಡು ಬಂದದ್ದು? ಅಷ್ಟ ವಸುಗಳನ್ನು ಶಂತನವಿನ ಮೂಲಕ ತಾನು ಹೆರಬೇಕು, ಮಕ್ಕಳನ್ನಾಗಿ ಪಡೆಯಬೇಕು. ಆ ಕೆಲಸ ಆಯಿತು. ಇನ್ನೂ ಇಲ್ಲಿ ಇರೋದಕ್ಕೆ ಅರ್ಥ ಇಲ್ಲ, ಹಾಗಾಗಿ ತಾನಿಂದ ಹೊರಟು ಹೋಗಬೇಕು. ಹಾಗೆ ಹೋಗ್ಬೇಕು ಅಂತಿದ್ರೆ ಏನಾದರೂ ಬಲವಾದ ಆ ಕಾರಣ ಯಾವುದು? ಶಂತನು ತನ್ನನ್ನು ತಡೆಯಬೇಕು. ಕೊಟ್ಟ ಮಾತಿನ ಷರತ್ತನ್ನು ಮುರಿದಿದ್ದಿ ನಾನು ಹೊರಟು ಹೋಗ್ತೇನೆ, ಕೊಟ್ಟ ಮಾತಿನಿಂದ ನಾನು ಹೊರಟು ಹೋಗ್ತೇನೆ. ಹಾಗೆ ಹೊರಟು ಹೋಗ್ಲಿಕ್ಕೆ ಹಾಗೆ ಅನುಕೂಲ ಆಗಲಿ ಎಂಬ ಕಾರಣಕ್ಕೋಸ್ಕರವೇ ಆ ಮೂರು ಷರತ್ತುಗಳನ್ನು ಆಕೆ ಪ್ರತಿಭನ ಮುಂದೆ ಇರಿಸಿತು. ಶಂತನವನ್ನು ಮುಂಚೆಯೇ ಈ ಮೂರು ಷರತ್ತುಗಳನ್ನು ವಿಧಿಸಿದ್ದು ಇದೇ ಕಾರಣಕ್ಕೋಸ್ಕರ, ಇಲ್ಲಿಂದ ಮರಳಿ ಹೊರಟು ಹೋಗ್ಲಿಕ್ಕೆ ಅನುಕೂಲ ಆಗಲಿ. ಇದೇ ಕಾರಣಕ್ಕೋಸ್ಕರವೇ ಎಂಟನೇ ಮಗುವನ್ನು ಕೊಲ್ಲಿಕ್ಕೆ ಹೊರಟವಳಂತೆ ತೋರ್ಪಡಿಸಿದ್ದು ಕೂಡ ಇದೇ ಕಾರಣಕ್ಕೆ. ದೈವ ಪ್ರೇರಣೆ, ಎಂಟನೇ ಮಗುವನ್ನು ಕೊಲ್ಲೋದಕ್ಕೆ ಹೊರಟಿದ್ದಾಳೆ. ಮುಂದೆ ಇದ್ದಂತಹ ಗಂಗೆಯನ್ನು, ಮಡದಿಯನ್ನು ಶಂತನು ಮಹಾರಾಜ ತಡೆಯುತ್ತಾ ಇದ್ದಾನೆ. ತಾನು ಮಾಡಬೇಡ, ಈ ಕಾರ್ಯ ಮಾಡಬೇಡ ಅಂದ. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಕಾಸಿತ್ತು, ನೀನು ಯಾರು ಹೇಳು? ಕಾಸಿತ್ವ ಕೇನ ಹೇತುನ ಹಂಸಿ ಪುತ್ರಾನ್ ಪ್ರಶಂಸದದು? ಯಾವ ಕಾರಣದಿಂದಾಗಿ ಮಕ್ಕಳನ್ನೆಲ್ಲ, ಹುಟ್ಟಿದ ಮಕ್ಕಳನ್ನೆಲ್ಲ ಸಂಹಾರ ಮಾಡ್ತಾ ಇದ್ದೆ ಹೇಳು. ಯಾವ ಮೂರು ಷರತ್ತುಗಳನ್ನು ಗಂಗಾದೇವಿ ಪ್ರತಿಭನ ಮುಂದೆ ವಿಧಿಸಿದಳೋ ಆ ಮೂರು ಷರತ್ತುಗಳನ್ನು ಗಂಗಾದೇವಿ ಅಂದರೆ ಇವಳಲ್ಲಿ ಯಾವುದೇ ಒಂದು ಷರತ್ತನ್ನು ಮುರಿದರೂ ಕೂಡ ನಾನು ಇದ್ದುಕೊಂಡು ಹೊರಟು ಹೋಗ್ತೇನೆ. ಇವತ್ತು ಶಂತನು ಮಹಾರಾಜ ಪತಿಯಾಗಿದ್ದವನು ಆ ಮೂರೂ ಷರತ್ತುಗಳನ್ನು ಮುರಿದು ಬಿಟ್ಟ. ಮಾಡಬೇಡ, ಇಂತಹ ಕೆಲಸವನ್ನು ಮಾಡಬೇಡ, ಒಂದು ತಡೆದದ್ದು. ನೀನು ಯಾರು ಅಂತ ಕೇಳಬಾರದು, ನೀನು ಯಾರು ಹೇಳು? ಮಾಡಬೇಕ ಮಾಡುವಂತಹ ಕೆಲಸಕ್ಕೆ ಯಾವ ಕಾರಣಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದೀನಿ ಹೇಳು ಕೇಳಬಾರದಿತ್ತು. ಅದನ್ನು ಕೇಳಿಬಿಟ್ಟ. ಯಾವ ಕಾರಣದಿಂದಾಗಿ ಹುಟ್ಟಿದ ಮಕ್ಕಳನ್ನೆಲ್ಲ ಸಂಹಾರ ಮಾಡ್ತಾ ಇದ್ದೀನಿ? ಶಂತನು ಮಹಾರಾಜ ಮಾತು ಸೇರಿಸ್ತಾ ಇದ್ದಾನೆ. ರೂಪಂ ಸುರವರ ಸ್ತ್ರೀಣಾಂ ತವ ತೇನ ನಪಾತಕಂ ಭವೇತ್ ಕರ್ಮ ತದೀಯಂ ತದ್ ಮಹತ್ ಕಾರಣ ಮಾತ್ರ. ಬಾಕಿ ನೋಟಕ್ಕೆ ನಿನ್ನ ರೂಪ ಏನಿದೆಯಲ್ಲ, ಮನುಷ್ಯ ಲೋಕದಲ್ಲಿ ಯಾರಿಗೂ ಇಂತಹ ರೂಪ ಇಲ್ಲ. ನಿನಗಿರತಕ್ಕಂತಹ ರೂಪ ಇದು ಮಾನವ ಲೋಕದಲ್ಲಿರುವ ಯಾವ ವ್ಯಕ್ತಿಗೂ ಸಿಗುವಂತಹ ರೂಪ ಅಲ್ಲ. ಇದು ರೂಪಂ ಸುರವರ ಸ್ತ್ರೀಣ, ನೋಟಕ್ಕೆ ತಿಳಿತಾ ಇದೆ ನೀನು ಯಾರೋ ಒಬ್ಬ ದೊಡ್ಡ ದೇವತಾಸ್ತ್ರೀ ಇದ್ದಿ. ನೀನೊಬ್ಬ ದೇವತೆಯೇ ಆಗಿರುವ ಪಕ್ಷದಲ್ಲಿ ನೀನು ಏನು ಇವತ್ತು ಕಾರ್ಯ ಮಾಡ್ತಾ ಇದ್ದಿ, ಈ ತನಕ ಏನು ಕಾರ್ಯಗಳನ್ನು ಮಾಡಿದ್ದಿ, ಅದರಿಂದಾಗಿ ನಿನಗೆ ಪಾಪ ಬಾರದೇ ಇದ್ದಿರಬಹುದು. ಯಾವುದೋ ಒಬ್ಬ ಮನುಷ್ಯ ಸ್ತ್ರೀ ಇಂತಹ ಕೆಲಸ ಮಾಡಿದ್ದಾಗಿದ್ರೆ ಆಕೆಗೆ ಅವಶ್ಯವಾಗಿ ಮಹಾಪಾತಕಾರಿಗಳು, ಶಿಶು ಹತ್ಯೆ ಅನ್ನುವಂತಹದ್ದು. ಆದ್ರೆ ನೀನು ಒಬ್ಬ ದೇವತಾ ಸ್ತ್ರೀ ಇದ್ದಿ, ಅಂತಹದ ನೀನು ಇಂತಹ ಕಾರ್ಯವನ್ನು ಮಾಡ್ತಾ ಇದ್ದಿ ಅಂತಂದ್ರೆ ಇದರ ಹಿಂದೆ ಬಲವಾದ ಕಾರಣ ಇದ್ದಿರಬೇಕು. ಏನೋ ಬಲವಾದ ಕಾರಣ, ಆ ಬಲವಾದ ಕಾರಣ ಇದ್ದುದರಿಂದಲೇನೆ ನಿನಗೆ ಇದರಿಂದ ಯಾವ ಪಾಪವೂ ಕೂಡ ಬಾರದೇ ಇದ್ದಿರಬಹುದು. ನಿನ್ನ ನಿಟ್ಟಿನಲ್ಲಿ ಮಾಡಿದ ಕಾರ್ಯ ಎಲ್ಲವೂ ಕೂಡ ಸರಿಯಾಗಿ ಇದ್ದಿರಬಹುದು. ಆದರೆ ಇದರ ಹಿಂದೆ ಯಾಕೆ ಹೀಗೆ ನಡೀತಾ ಇದೆ ಅದನ್ನು ತಿಳ್ಕೊಳ್ಳುವಂತಹ ಬಲವಾದ
ವೈಗ್ರಹಣೆ ಹುಟ್ಟಿದೆ. ತತ್ ಕಾರಣಂ ವದ ಶುಭೇ ಯದಿ ಮಚ್ಛೋತ್ರ ಅರ್ಹಸಿ ಅರ್ಹತಿ. ಇದರ ಹಿಂದಿರುವ ಕಾರಣ ಏನು? ಯಾಕೆ ಯಾಕೆ ಹೀಗೆ ನಡ್ಕೊಳ್ತಾ ಇದ್ದಿ? ಆ ಕಾರಣ ನಾನು ತಿಳ್ಕೊಳ್ಳಬಹುದಾದ ಕಾರಣ ಹೌದು ಅಂತ ಆದದ್ದಾಗಿದ್ರೆ ಸಂತನುವಿನ ವಿನಯವನ್ನು ಗಮನಿಸಬೇಕು. ಈ ಕಾರಣವು ಕಾರಣ ಏನು ಕಾರಣ ಅನ್ನೋದು ತಿಳಿಬೇಕು ಅಂತ ಬಯಕೆಯಾಗಿದೆ. ನಾನು ತಿಳಿಯಲಿಕ್ಕೆ ಅದನ್ನು ಅರ್ಹ ಹೌದು ಯೋಗ್ಯ ಹೌದು ಅಂತ ಆದದ್ದಾಗಿದ್ರೆ, ನನಗೆ ಹೇಳಬಹುದು ಅಂತ ಆದದ್ದಾಗಿದ್ರೆ ಅದನ್ನು ಹೇಳು. ಗಂಗಾದೇವಿ ಮುಂದೆ ಶಂತನು ಮಹಾರಾಜ ಇಷ್ಟು ಮಾತುಗಳನ್ನು ಬಡಬಡನೆ ಉಸುರಿದ. ಗಂಗಾದೇವಿ ಶಂತನವನ್ನು ಪತಿಯನ್ನಾಗಿ ಸ್ವೀಕಾರ ಮಾಡಿದ್ದಾಳೆ. ಪತಿ ಇವತ್ತು ತನ್ನಲ್ಲಿ ಇಷ್ಟೆಲ್ಲ ವಿಚಾರಗಳನ್ನು ಕೇಳ್ತಾ ಇದ್ದಾನೆ, ಹೇಳದೇ ಇರುವುದು ಸರಿಯಲ್ಲ. ಈ ಕಾರಣಕ್ಕೋಸ್ಕರ ಇದರ ಹಿಂದೆ ಇರತಕ್ಕಂತಹ ಕಾರಣ ಎಲ್ಲವನ್ನು ಕೂಡ ಗಂಗಾದೇವಿ ಶಂತನಿಗೆ ತಿಳಿಸ್ತಾ ಇದ್ದಾಳೆ. ಅಷ್ಟ ವಸುಗಳು ಮಾಡಿಕೊಂಡಿರತಕ್ಕಂತಹ ಪ್ರಾರ್ಥನೆ, ಆ ಪ್ರಾರ್ಥನೆಯ ಮೇರೆಗೆ ತಾನು ಭೂಲೋಕಕ್ಕೆ ಬಂದದ್ದು. ಭೂಲೋಕಕ್ಕೆ ಬಂದು ಶಂತನುವಿನಿಂದಾಗಿ ಆ 8 ಮಂದಿ ವಸುಗಳನ್ನು ಮಕ್ಕಳನ್ನಾಗಿ ಪಡೆದದ್ದು, ಅವರಲ್ಲಿ 7 ಮಂದಿಯನ್ನು ಸಂಹಾರ ಮಾಡಿದ್ದು, 8ನೇ ಮಗುವನ್ನು ಕೂಡ ಸಂಹಾರ ಮಾಡೋದಕ್ಕೋಸ್ಕರ ಯಾಕೆ ಹಾಗೆ ನಾನು ಹೊರಟೆ ಹಾಗೆ ತೋರಿಸಿದೆ, ಇವೆಲ್ಲ ಕಾರಣಗಳನ್ನು ಕೂಡ ಗಂಗಾದೇವಿ ತನ್ನ ಪತಿಯೇ ಆಗಿರುವಂತಹ ಶಂತನು ಮಹಾರಾಜನಿಗೆ ತಿಳಿಸ್ತಾ ಇದ್ದಾಳೆ. ಅಷ್ಟು ತಿಳಿಸಿ ನಾನು ಹೊರಟು ಹೋಗ್ತಾ ಇದ್ದಾಳೆ. ಗಂಗಾದೇವಿಯ ಕಾರುಣ್ಯವನ್ನು ನಾವು ಗಮನಿಸಬೇಕು. ದೇವತಾ ಸ್ತ್ರೀ ಭೂಲೋಕದಲ್ಲಿ ವಾಸ ಅವರಿಗೆ ಸುಖಪ್ರದವಾದದ್ದಲ್ಲ, ಆದರೆ ಆ ಎಲ್ಲ ಅಷ್ಟವಸುಗಳ ಪ್ರಾರ್ಥನೆಯ ಮೇರೆಗೆ ಅವರಿಗೆ ಹಿತವಾಗಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ತಾನು ಇಲ್ಲಿ ಬಂದಿದ್ದಾಳೆ. ವಾಸ್ತವದಲ್ಲಿ ಲೋಕದಲ್ಲಿ ಮಾಡಬಾರದಂತಹ ಕಾರ್ಯ ಅದನ್ನು ತಾನು ಮಾಡಿದಳು, ಆದರೆ ಅದರಿಂದ ಲೋಕದಲ್ಲಿರುವ ಮಂದಿಗೆ ಪಾಪ ಘಟಿಸಿತು, ತನಗೂ ಪಾಪ ಘಟಿಸಿತು. ಹಾಗೆ ಪಾಪ ಘಟಿಸದಂತೆ ಮೊದಲೇ ಅವರಿಂದ ಅಪಾಪತ್ವಂ ಮಾಡಬಾರದ ಕಾರ್ಯವನ್ನು ಮಾಡಿದ್ದರಿಂದಾಗಿ ಆಗಬಹುದಾಗಿರತಕ್ಕಂತಹ ಪಾಪ ಏನಿದೆ ಆ ಪಾಪಕ್ಕೆ ನಾನು ಪಾಲುದಾರರು ಆಗೋದಿಲ್ಲ, ಹಾಗಾಗಬಾರದು, ಆ ಅಪಾಪತ್ವವನ್ನು ಕೇಳಿಕೊಂಡಿದ್ದಾಳೆ. ಅಪ್ರಿಯಳು ಆಗಬಾರದು, ಈಗ ನಮ್ಮನ್ನು ಸಂಹಾರ ಮಾಡಿದವಳು ಇಂತಹ ದೇಹದಲ್ಲಿ ಅಂತ ಹೇಳಿಕೊಂಡು ನಾಳೆ ದಿವಸ ನಿನಗೆ ನಿಮಗೆಲ್ಲರಿಗೂ ಕೂಡ ಅಪ್ರಿಯಳಾಗಿರುವಂತಹದ್ದು ಹಾಗೂ ಆಗಬಾರದು ಅಂತಹ ಅವರನ್ನು ಕೇಳಿ ಅವರ ಹಿತಕ್ಕೋಸ್ಕರ ಗಂಗಾದೇವಿ ಭೂಲೋಕಕ್ಕೆ ಬಂದು ಅವರನ್ನು ಪಡೆದಿದ್ದಾಳೆ. ಇದು ಗಂಗಾದೇವಿಯ ದೊಡ್ಡ ಕಾರುಣ್ಯವನ್ನು ತೋರಿಸುವಂತಹ ಒಂದು ಘಟ್ಟ. ಅಂತಹ ಗಂಗಾದೇವಿಯ ಗಂಗಾಮಾತೆಯ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಭಗವಂತನ ಹರಿಪಾದ ನಖದಿಂದ ಹರಿದು ಬಂದಳೆ ಗಂಗಾ, ಭಗವಂತನ ಪಾದ ಸಂಪರ್ಕವನ್ನು ಪಡೆದಿರತಕ್ಕಂತಹ ಮಹಾತಾಯಿ ಗಂಗಾದೇವಿ, ಆಕೆಯ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಆ ಶ್ರೀಹರಿಯ ಆ ಭಕ್ತಿ ನಮಗೆ ಹುಟ್ಟುವಂತೆ ಆಗ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸ್ತಾ ಇವತ್ತಿನ ಪ್ರವಚನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಕೃಷ್ಣಾರ್ಥ.